ಏ ಮಾದೇವ, ಬಿಡೋ ಪ್ಯಾಂಟ್ನ. ಬರೋ ಈಗ ನಾನ್ ತೋರಿಸ್ತೀನಿ, ನೋಡ್ಕೊ. ಒಂದು ಇವಳಿಗೆ ಕೆಟ್ಟ ಧೈರ್ಯ ಇರ್ಬೇಕು, ಇಲ್ಲ ಅಂದ್ರೆ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟಿರ್ಬೇಕು. ನೋಡು ಸ್ನೇಹ, ನಿನ್ನ ರಾಮ್ ಸಂಬಂಧ ಹೇಗೆ ನನಗೆ ಗೊತ್ತಿಲ್ಲ, ನನ್ಗದ್ ಬೇಕಾಗೂ ಇಲ್ಲ. ಆದ್ರೆ ಈಗ ರಾಮ್ ಮದುವೆ ಆಗಿರೋ ಹುಡುಗ, ನೀನು ಅವನ ಜೊತೆ ರೀತಿ ನಡ್ಕೊಳ್ಳೋದು ನನಗೆ ಯಾಕೋ ಸರಿ ಅನಿಸ್ತಿಲ್ಲ. ಈ ವಿಷಯಗಳು ನನಗೆ ಆಗೋದು ಇಲ್ಲ. ಪ್ರೇಮಾಗಿಂತ ಒಂದ್ ಪಟ್ಟು ಜಾಸ್ತಿನ ಸಿಟ್ಟು ಬರುತ್ತೆ. ನೀನು ನಮಗ್ ಗೊತ್ತಿರೋದ್ರಿಂದ ಸುಮ್ಮನಾಗಿದೆ. ಈ ಇಲ್ಲಿಗೆ ಬಿಟ್ಟು ಇಲ್ಲಿಂದ ಹೊರಡು. ಈ ಜಗಳ ಈ ಪ್ರೇಮ ನನ್ ಮೇಲೆ ಕೈ ಮಾಡಿದಾಳೆ. ನನ್ನ ಹೇಳ್ಕೊಂಬಂದು ಆಚೆ ಬಿಸ. ಅವಳಾಗವಳೆ ನನ್ನ ಹತ್ರ ಬಂದು ಕ್ಷಮೆ ಕೇಳೋ ತನಕ ನಾನ್ ಹೋಗೋದಿಲ್ಲ. ನಿನಗೆ ಸಮಾಧಾನವಾಗಿ ಹೇಳಿದ್ರೆ ಅರ್ಥ ಆಗಲ್ವಾ? ಇಲ್ಲಿ ತಪ್ಪಿರೋದು ನಿಂದೆ. ನೀನೇ ಪ್ರೇಮನ್ಗೆ ಕ್ಷಮೆ ಕೇಳ್ಕೊ. ಅದನ್ ಬಿಟ್ಟು ಪ್ರೇಮ ನಿನ್ನ ಹತ್ರ ಕ್ಷಮೆ ಕೇಳೋಂಥದ್ದು ಏನೂ ನಡೆದಿಲ್ಲ ಇಲ್ಲಿ. ನೀವ್ ಹೀಗೆ ಹೇಳೋದ್ರಲ್ಲಿ ಯಾವ ಆಶ್ಚರ್ಯನೂ ಇಲ್ಲ. ಯಾಕಂದ್ರೆ ನೀವ್ ಯಾವಾಗ್ಲೂ ಈ ಪ್ರೇಮಂಗೆ ಸಪೋರ್ಟ್ ಮಾಡ್ತೀರಾ. ಹಾಗಂತ ನಾನ್ ನಿನ್ನ ಸುಮ್ನೆ ಬಿಡೋದಿಲ್ಲ. ಯಾಕಂದ್ರೆ ನಾನ್ ಪ್ರೀತಿಸಿದ ಹುಡುಗನ ಮೋಸ ಮಾಡಿ ತಾಳಿ ಕಟ್ಟಿಸ್ಕೊಂಡಿದ್ದಾಳೆ ಇವಳು. ಆ ತಾಳಿನ ಇರೋದಕ್ ಬಿಡೋದಿಲ್ಲ ನಾನು. ಸಮಾಧಾನವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ ಮಿತಿ ಮೀರಿ ನಡ್ಕೋತಿದ್ಯಲ್ಲ. ನೋಡು, ನೀನು ಯಾರೇ ಆಗಿರ್ಬೋದು, ಎಂಥ ದೊಡ್ಡ ಮನೆ ಮಗಳಾಗಿರ್ಬೋದು, ನನ್ ಸೊಸೆ ತಾಳಿ ಮುಟ್ಟೋದಕ್ಕೆ ಎಷ್ಟು ಧೈರ್ಯ ನಿನ್ಗೆ? ಇನ್ನೊಂದು ಕ್ಷಣ ನೀನು ನನ್ನ ಕಣ್ಮುಂದೆ ಇದ್ರೆ ಪರಿಣಾಮ ನೆಟ್ಟಗಿರಲ್ಲ. ಹೊರಡು, ಹೊರಡು ಅಂದೆ. ಏನು ಇದೆಲ್ಲ?
ಈ ಸಮಯದಲ್ಲಿ ನೀನೇ ನಿನ್ನ ಹೆಂಡತಿ ಬರ ವಹಿಸ್ತು ಹೋದ್ರೆ ಅವಳಿಗೆ ಇನ್ಯಾರೋ ಇದ್ದಾರೆ. ನನಗೆ ನಿಜವಾಗ್ಲೂ ನೀನು ಈ ವಿಷಯದಲ್ಲಿ ಸುಮ್ಮನೆ ಇರೋದು ಯಾಕೋ ಸರಿ ಅನಿಸ್ತಿಲ್ಲ. ರಾಮ್, ನೀನು ನಾನ್ ಬೆಳೆಸಿದ ಮಗ. ಸರಿ ಯಾವುದು ತಪ್ಪು ಯಾವುದು ಅಂತ ನಿನಗೆ ಬೇಗ ಗೊತ್ತಾಗ್ಬೇಕು. ಇದೇ ಕೊನೆ. ಸ್ನೇಹ ನೀನ್ ನೆಪ ಇಟ್ಕೊಂಡು ನಿಮ್ಮ ಮನೆಗೆ ಬರೋದಾಗ್ಲಿ, ಇನ್ಯಾರೋ ಅವಳನ್ನ ಕರ್ಸೋದಾಗ್ಲಿ ಆದ್ರೆ ನಾನ್ ಮಾತ್ರ ಸುಮ್ಮನೆ ಇರಲ್ಲ. ನೋಡಿದ್ಯೇನೋ ಮೊನ್ನೆ ನಿನ್ ದೊಡ್ಡಮ್ಮ ಹೇಗ್ ಮಾತಾಡ್ಬಿಟ್ಟು ಹೋದ್ರು ಅಂತ. ಇವತ್ತು ನಿನ್ನ ಈ ಪರಿಸ್ಥಿತಿಗೆ ಕಾರಣ ಅವರೇ ಕಣೋ. ನೀನು ನಿನ್ನ ಪ್ರೀತಿನ ಕಳ್ಕೊಂಡಿದ್ದು, ಆ ಪ್ರೇಮ ನಿನ್ನ ಗಂಡ್ ಬಿದ್ದಿತ್ತು, ಇದೆಲ್ಲದಕ್ಕೂ ಕಾರಣ ಅವರೇ. ಯೋಚನೆ ಮಾಡು ರಾಮ್. ನಿನ್ ದೊಡ್ಡಮ್ಮನ ಮಾತು ಕೇಳಿದಷ್ಟು ನಿನ್ ಜೀವನನೇ ಹಾಳಾಗುತ್ತೆ. ನೀನು ನಿನ್ನ ಹೆತ್ತಮ್ಮನ ಮಾತು ಕೇಳಬೇಕು ಕಣ. ಈ ವಿಷಯದಲ್ಲಿ ಯಾರ ಮಾತು ಕೇಳಬೇಕು, ಯಾರ ಮಾತು ಕೇಳಬಾರ್ದು ಅನ್ನೋ ಚೆನ್ನಾಗಿ ಗೊತ್ತಿದೆ ನನಗೆ. ನನಗೆ ಯಾರು ಅಡ್ವೈಸ್ ಕೊಡಕ್ ಬರಬೇಡಿ. ಹಾ, ಅದೊಂದು ಹಾಕೊಂಡ್ರೆ ಎಲ್ಲ ಸರಿಯಾಗಿರುತ್ತೆ ನೋಡು. ಏನು ಕನ್ನಡಕನಾ? ಮನೇಲಿ ಯಾರಮ್ಮ ಕನ್ನಡಕ ಹಾಕ್ತಾರೆ? ಏಯ್, ನೀನ್ ಹಾಕೊಡಲ್ಲ ಅಂದ್ರೆ ಬಿಟ್ಬಿಡ್ತೀನಾ? ಎಲ್ಲೋ ಅದು ಅಂಗಡಿಯಲ್ಲಿ ತಗೊಂಡ್ವಲ್ಲ, ಎಲ್ಲಿ ಅದು? ಅಮ್ಮೋ ಬೇಡ ಕಣಮ್ಮ, ಇದಕ್ ಸರಿ ಬರಕಿಲ್ಲ. ಏಯ್, ಬಾಯ್ ಮುಚ್ಕೊಂಡು ಸುಮ್ನೆ ಇರೋ. ಇಲ್ಲೇ ಇದೆಯಲ್ಲ. ಮಾತೇವ ಸಖತ್ತಾಗಿ ಕಾಣಿಸ್ತಿದೆ ಕಣೋ. ಓ, ನೀನ್ ಹೇಳಿದ್ರೆ ಕೇಳಕ್ ಇಲ್ವಲ್ಲಮ್ಮ. ಇದನ್ನ ಹಾಕೊಂಡು ಮನೆಯೆಲ್ಲ ಓಡಾಡ್ತಿದ್ರೆ ನಾನು ನಿಜವಾಗ್ಲೂ ಕಮಂಗಿ ತರ ಕಾಣ್ತೀನಿ. ನೋಡೋ ಹುಲಿ, ನಿನಗ್ ನೀನ್ ಹೇಗ್ ಕಾಣಿಸ್ತೀಯೋ ಅದ್ ನಮಗ್ ಬೇಕಾಗಿಲ್ಲ. ನಿನಗ್ ಕಾಮೆಂಟ್ ರೂಮ್ಗೆ ಹೋಗ್ತೀಯಲ್ಲ, ಅಲ್ಲಿ ಚೆನ್ನಾಗಿ ಕಾಣಿಸ್ಬೇಕು. ಈಗ ನೀನ್ ಕಾಮೆಂಟ್ ರೂಮ್ಗೆ ಹೋಗ್ತೀಯಲ್ಲ, ಹೇಗ್ ನಡ್ಕೊಂಡು ಹೋಗ್ತೀಯ? ಹೊಸಿ ನೋಡ್ ತೋರ್ಸಪ್ಪ. ಏನ ನೋಡುದ್ ತೋರ್ಸ್ಬೇಕಾ? ಏನ್ ಹೇಳ್ತಾ ಇದೀರ ಚಿಕ್ಕಪ್ಪ ನೀವು? ನಾನು ಹೆಂಗ್ ನಡೀತೀನೋ ಹಂಗೆ ನಡೆಯೋದು. ದಡ್ಡ ಕಣ ನೀನು. ಈ ತರ ಬಟ್ಟೆ ಹಾಕೊಂಡು, ಕನ್ನಡಕ ಹಾಕೊಂಡು ಮಾಮೂಲಿ ನಡೆದ್ರಾಗತ್ತೇನಾ? ನೀನು ಒಂಥರ ಸ್ಟೈಲ್ ಆಗಿ ನಡಿಬೇಕು ಹಿಂಗೆ. ಅಪ್ಪ ಚಿಕ್ಕಪ್ಪ, ಇಷ್ಟೊತ್ತು ಅಮ್ಮಂದಾಯ್ತು, ಇವಾಗ ನೀವು ಶುರು ಹಚ್ಕೊಂಡ್ರ? ದಯವಿಟ್ಟು ಸುಮ್ಮನೆ ಇದ್ಬಿಡಿ. ನಾನು ದಿನ ಹೆಂಗ್ ನಡೀತೀನೋ ಹಂಗೆ ನಡೆಯೋದು. ಅದಕ್ಕೆ ನಾವು ಬಿಡಬೇಕಲ್ಲ ಅಂತವ್ರೆ. ಸುಮ್ಮನೆ ಸ್ಟೈಲ್ ಆಗಿ ನಡ್ ತೋರ್ಸು, ನಡಿ. ಅಮ್ಮ, ಯಾಕಮ್ಮ ಈ ಪಾಟಿ ಹಿಂಸೆ ಕೊಡ್ತಿದ್ಯಾ? ಈಗ ಇದ್ದಕ್ಕಿದ್ದಂಗೆ ಸ್ಟೈಲ್ ಆಗಿ ನಡಿ ಅಂದ್ರೆ ಹೆಂಗಮ್ಮ ನಡೆಯೋದು? ನನಗ್ ಬರಕ್ಕಿಲ್ಲ. ಅವ ಪಂಚಮಿ, ನೀನ್ ಯಾಕವ ತಲೆ ಚಚ್ಕತಿದ್ಯಾ? ನಿಮ್ ಮಧ್ಯೆ ಸಿಕ್ಕಾಕೊಂಡಿದ್ದೀನಲ್ಲ, ನಾನ್ ಚಚ್ಕಬೇಕು. ಏನು ಸ್ಟೈಲ್ ಆಗಿ ನಡೆಯೋದು ಹೆಂಗೆ ಅಂತ ನೀನ್ ತೋರ್ಸ್ಕೊಡ್ತೀಯಾ? ಎಲ್ಲಾರ್ದು ಮುಗೀತು, ನಿಂದ ಬಾ. ನೋಡ ಹುಡುಗಿನ. ಒಂದು ಹುಡುಗಿಯಾಗಿ ಸ್ಟೈಲ್ ಆಗಿ ಹೀರೋ ತರ ಹೇಗ್ ನಡ್ ತೋರ್ಸ್ಲು ಅಂತ. ಈಗ ನೀನ್ ನಡೀತಿದ್ಯಾ ಅಷ್ಟೇ, ತೋರ್ಸ್. ಅಮ್ಮ, ಯಾಕಮ್ಮ ಎಲ್ರು ಸೇರ್ಕೊಂಡು ಹಿಂಗ್ ಹಿಂಸೆ ಕೊಡ್ತಾ ಇದೀರಾ? ದಯವಿಟ್ಟು ನನ್ನ ಬಿಟ್ಟು ಬಿಡ್ರಮ್ಮ. ಬಿಡೋದಕ್ಕ ನಾವು ಬಂದಿರೋದು. ಸುಮ್ನೆ ನಡ್ ತೋರ್ಸೋ.
ಏ ಮಾದೇವ ಬಿಡು ಪ್ಯಾಂಟ್ನ ಬರೋ ಈಗ ನಾನ್ ಎಡ್ ತೋರಿಸ್ತೀನಿ ನೋಡ್ಕೊ. ನೀನು ಗಂಡ್ಸು ಕತ್ತಲಿಗೆ ನಡಿಬೇಕು ಆಯ್ತಾ? ಬಾ ಈಗ ಮಾಡ್ತಾನೆ ಇವಾಗ. ಈಗ ನಡೀತಾನೆ. ಅದೇವಾ ತುಂಬಾ ಜಾಸ್ತಿ ಆಗೋಯ್ತು ಕಣೋ. ಇಷ್ಟೊಂದಲ್ಲ ಕಣೋ, ಸ್ವಲ್ಪ ಕಮ್ಮಿ ಮಾಡು. ನೋಡು ನೀನು ಹೀಗಿದೆ, ಹಾಗಲ್ಲ ಇಷ್ಟೇ. ಅಯ್ಯೋ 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 ಅಚ್ಚೋ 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 मैं हूँ ನನ್ ಮಗ ಕಲ್ಬಿಟ್ಟ. ಮಾದೇವ ಜಾಡ ಕಣ ನೀನು. ಮಾದೇವ ಹೀಗೆ ನಡ್ಕೊಂಡು ಹೋಗಿ ಕಾವಿನ ಮನ್ಸ್ನ ಕದ್ದು ಅವಳ ಪಿಕ್ಚರ್ ಕರ್ಕೊಂಡೋಗು. ಬೇಡ ಕಣವ, ಇನ್ ಮುಂದ್ಕಿತ ಯಾವಾಗಾದ್ರೂ ಹೋಯ್ತೀನಿ. ಈ ಬಟ್ಟೆ ಎಲ್ಲ ಹಾಕೊಂಡು ಒಂಥರ ಆಯ್ತದೆ. ನಿನಗೆ ಯಾವ ತರ ಅದೇ ನನ್ಗೇನು. ನಾಳೆ ಅಂದ್ರೆ ಮನೆ ಹಾಳು. ನೋಡು ಮಾದೇವ, ಈಗ ನೀನ್ ಸೀದಾ ನನ್ ಸೊಸೆ ಹತ್ರ ಹೋಗಿ ಅವಳ ಮನ್ಸ್ನ ಕದ್ದು ಅವಳನ್ನ ಪಿಕ್ಚರ್ ಕರ್ಕೊಂಡು ಹೋಗ್ತಿದ್ಯಾ? ಏಯ್ ಅದ್ ಹಾಕೊಳ್ಳೋ ಮೊದ್ಲು, ಹಾಕೊಳ್ಳೋ ಮಾದೇವ. ಬಾ ನನ್ ಜೊತೆ ಬಾರೋ.